इवत्तिना वीडियोदल्ली ना निमगे ओंदु नीति कथेयन्न हेळ्तीनि। ई कथेयन्न केळ्ता केळ्ता नेम्मदियिंद निद्दे माडि। ಒಂದು ಊರಲ್ಲಿ ಒಬ್ಬ ಚಮ್ಮಾರ ಇರ್ತಾನೆ। ಆತ ಅಷ್ಟೇನೂ ಶ್ರೀಮಂತ ಅಲ್ಲದಿದ್ರೂ ಕೂಡ ಎರಡು ಹೊತ್ತಿನ ಊಟಕ್ಕೆ ಕೊರತೆ ಏನೂ ಇರೋದಿಲ್ಲ। ಈತನ ಸಹಾಯಕ್ಕೆ ಹೆಂಡತಿ ಹಾಗೂ ಮಗ ಇರ್ತಾರೆ। ಮೂವರು ಸೇರಿ 16 ವರ್ಷಗಳಿಂದ ಚಪ್ಪಲಿ ಹೊಲಿದರೂ ಸ್ವಂತ ಮನೆ ಮಾಡಿಕೊಳ್ಳೋಕೆ ಅವರಿಂದ ಆಗಿರಲಿಲ್ಲ। ಆದರೂ ಕೂಡ ಈ ಚಮ್ಮಾರ ಇದ್ದುದರಲ್ಲೇ ಸುಖವಾಗಿದ್ದ। ಒಮ್ಮೆ ಚಮ್ಮಾರ ಚಪ್ಪಲಿ ಹೊಲಿತಾ ಕುಳಿತಿರಬೇಕಾದ್ರೆ ಸಾಹುಕಾರನೊಬ್ಬ ಅಲ್ಲಿಗೆ ಬರ್ತಾನೆ। ಹಣದ ಗಂಟನ್ನು ಚಮ್ಮಾರನ ಜೋಪಡಿಯಲ್ಲಿಟ್ಟು ನಾನು ಕೊಟ್ಟ ಹಣದಿಂದ ಸುಖವಾಗಿರು, ವೃತ ಯಾಕೆ ಕಷ್ಟಪಡ್ತೀಯ ಅಂತ ಹೇಳ್ತಾರೆ। ಆದರೆ ಚಮ್ಮಾರ ಅವನ ಹೆಂಡತಿ ಮತ್ತು ಮಗ ಯಾರೊಬ್ಬರೂ ಸಾಹುಕಾರ ಕೊಟ್ಟ ಹಣವನ್ನು ಕಣ್ಣೆತ್ತಿಯೂ ನೋಡಲಿಲ್ಲ। ಬದಲಿಗೆ ಅವರು ತಮ್ಮ ಕಾರ್ಯದಲ್ಲಿ ನಿರತರಾಗಿರ್ತಾರೆ। ಕೆಲ ದಿನಗಳ ನಂತರ ಸಾಹುಕಾರ ಮತ್ತೆ ಚಮ್ಮಾರನ ಬಳಿ ಬಂದ। ಏನೂ ಬದಲಾಗದ ಅವನ ದುಸ್ಥಿತಿಯನ್ನು ನೋಡಿ ಮರುಗಿದ। ನಾನು ಕೊಟ್ಟ ಹಣವನ್ನು ಏನು ಮಾಡಿದೆ ಅಂತ ಪ್ರಶ್ನಿಸ್ತಾನೆ। ಆಗ ಚಮ್ಮಾರ ಶಾಂತ ಮನಸ್ಸಿನಿಂದ, ಸಾಹುಕಾರರೇ, ಕಷ್ಟಪಟ್ಟು ದುಡಿದಿದ್ದು ಮಾತ್ರ ಕೈಗತ್ತೋದು ಅನ್ನೋದು ನನಗೆ ತಿಳಿದಿದೆ। ಆ ಕಾರಣ ನೀವು ಕೊಟ್ಟ ಹಣದ ಗಂಟನ್ನು ಹಾಗೆ ಇಟ್ಟಿದ್ದೇನೆ। ನನ್ನ ದೃಷ್ಟಿಯಲ್ಲಿ ಬಡವನಿಗೆ ಮಾತ್ರ ಹಸುವಿನ ಬೆಲೆ ಗೊತ್ತಿರುತ್ತೆ, ನಿಜವಾದ ಸಿರಿ ಅದರಲ್ಲೇ ಇದೆ ಅಂತ ಹೇಳ್ತಾನೆ। ನಂತರ ಅಪ್ಪನ ಮಾತಿಗೆ ಮಗ, ಧರ್ಮಪತ್ನಿ ಧ್ವನಿಗೂಡಿಸ್ತಾರೆ। ಕಾಯಕವೇ ಕೈಲಾಸ ಅನ್ನೋ ಬಸವಣ್ಣನ ಮಾತಿನಲ್ಲಿ ನಂಬಿಕೆ ಇಟ್ಟವರು ನಾವು ಅಂತ ಹೇಳ್ತಾರೆ। ಆಗ ಸಾಹುಕಾರರು, ಕೀಳಾದ ಚಮ್ಮಾರ ವೃತ್ತಿಯನ್ನು ಮಾಡೋ ಬದಲು ಚೆನ್ನಾಗಿ ದುಡ್ಡು ಬರುವ ಬೇರೆ ವೃತ್ತಿಯನ್ನೇಕೆ ಮಾಡಬಾರ್ದು ಅಂತ ಕೇಳ್ತಾರೆ। ಸಾಹುಕಾರರ ಈ ಮಾತನ್ನು ಕೇಳಿಸ್ಕೊಂಡಂಥ ಚಮ್ಮಾರನಿಗೆ ಸಿಟ್ಟು ಬರುತ್ತೆ। ಸ್ವಾಮಿ, ಯಾವುದೇ ವೃತ್ತಿಯು ನಿಕೃಷ್ಟವಲ್ಲ, ಕಾಯಕದಲ್ಲಿ ಶ್ರೇಷ್ಠ ಕನಿಷ್ಠ ಅನ್ನೋ ಭೇದವಿಲ್ಲ, ಕಾಯಕ ಮಾಡುವವರ ಭಾವನೆ ಶ್ರೇಷ್ಠವಾಗಿರಬೇಕು ಅಷ್ಟೇ ಅಂತ ಚಮ್ಮಾರ ಹೇಳ್ತಾನೆ। ಚಮ್ಮಾರನ ಈ ಕಾಯಕನಿಷ್ಠೆಯನ್ನು ಕಂಡು ಸಾಹುಕಾರ ಕ್ಷಣಕಾಲ ವಿಸ್ಮಿತನಾಗ್ತಾನೆ। ನಿಜವಾದ ಸುಖ ಎಲ್ಲಿದೆ ಅನ್ನೋದನ್ನು ತೋರಿದ ಚಮ್ಮಾರನ ಕುಟುಂಬಕ್ಕೆ ನಮಿಸಿ ಅಲ್ಲಿಂದ ಸಾಹುಕಾರ ಹೊರಡ್ತಾನೆ। ಇಲ್ಲಿಗೆ ಈ ಒಂದು ಕತೆ ಮುಕ್ತಾಯವಾಗುತ್ತೆ। ಈ ಕತೆ ನಮ್ಮೆಲ್ರಿಗೂ ಕೂಡ ಕಾಯಕವೇ ಕೈಲಾಸ ಅನ್ನೋದನ್ನು ಮನದಟ್ಟು ಮಾಡುತ್ತೆ। ಈಗ ನಾವು ಮಾಡ್ತಿರೋ ಕೆಲಸ ದೊಡ್ಡದಾಗಿರ್ಬೋದು ಅಥವಾ ಚಿಕ್ಕದಾಗಿರ್ಬೋದು, ಆದರೆ ಪ್ರತಿಯೊಂದು ವೃತ್ತಿಗೂ ಕೂಡ ಅದರದೇ ಆದ ಶ್ರೇಷ್ಠತೆ ಇರುತ್ತೆ। ನಾವು ಅದನ್ನು ಯಾವತ್ತಿಗೂ ಕೂಡ ಕನಿಷ್ಠ ಅಂತ ಭಾವಿಸಬಾರ್ದು। ಈಗ ನಾವು ಮಾಡ್ತಿರೋ ಕೆಲಸ ನಮಗೆ ಶ್ರೇಷ್ಠ ಅನಿಸಿದ ತಕ್ಷಣ ಬೇರೆಯವ್ರು ಮಾಡ್ತಿರೋ ಕೆಲಸ ಕನಿಷ್ಠ ಅಂದ್ಕೊಳ್ಳೋದು ಕೂಡ ದೊಡ್ಡ ತಪ್ಪಾಗುತ್ತೆ। ಹಾಗಾಗಿ ನಾವು ಮೊದಲು ಇಲ್ಲಿ ತಿಳ್ಕೋಬೇಕಾಗಿರೋದು, ಯಾವುದೇ ಕೆಲಸ ಆಗಲಿ ಆ ಕೆಲಸ ನಿಕೃಷ್ಟವಲ್ಲ ಅಂತ। ಹಾಗಾಗಿ ಈಗ ನಾವು ತಿಳ್ಕೋಬೇಕಾಗಿರೋದು, ನಾವು ಮಾಡ್ತಿರೋ ಕೆಲಸ ಆಗಿರ್ಬೋದು ಅಥವಾ ಬೇರೆ ಇನ್ಯಾರೋ ಮಾಡ್ತಿರೋ ಕೆಲಸ ಆಗಿರ್ಬೋದು, ಪ್ರತಿಯೊಂದು ಕೆಲಸಕ್ಕೂ ಕೂಡ ತನ್ನದೇ ಆದಂಥ ಪ್ರಾಮುಖ್ಯತೆ ಇರುತ್ತೆ. ಅದೇ ರೀತಿ ಈ ಕಥೆಯಲ್ಲಿ ನಾವು ಇನ್ನೊಂದು ತಿಳ್ಕೋಬೇಕಾಗಿರೋದು, ನಾವು ಮಾಡ್ತಿರೋ ಕೆಲಸನ ನಾವು ಎಷ್ಟು ಪ್ರೀತಿಸ್ತೀವಿ ಮತ್ತು ಅದಕ್ಕೆ ಎಷ್ಟು ಗೌರವವನ್ನು ಕೊಡ್ತಿದ್ದೀವಿ ಅಂತ. ಯಾರೇ ನಮ್ಮ ಕೆಲಸನ ಕನಿಷ್ಠವಾಗಿ ನೋಡಿದ್ರು ಕೂಡ ನಾವು ಅದನ್ನು ಶ್ರೇಷ್ಠ ಅಂದ್ಕೊಂಡು ಅದೇ ವೃತ್ತಿಯನ್ನು ಮುಂದುವರಿಸಿ ಯಾವುದೇ ರೀತಿಯಾಗಿ ಅತಿಯಾದ ಆಸೆಯನ್ನು ಪಡೆದೆ ನಮ್ಮ ವೃತ್ತಿಯಲ್ಲಿ ನಾವು ಖುಷಿ ಪಡ್ತಾ ಆನಂದ ಪಡ್ತಾ ಅದನ್ನು ಮುಂದುವರಿಸ್ಕೊಂಡು ಹೋದರೆ ಖಂಡಿತವಾಗ್ಲೂ ನಮ್ಮೆಲ್ರಿಗೂ ಕೂಡ ಕಡೆದಾಗಿ ಅನಿಸೋದೊಂದೇ, ಕಾಯಕವೇ ಕೈಲಾಸ ಅನ್ನೋದು. ಅದಕ್ಕೆ ಹೇಳೋದು, ಪ್ರತಿಯೊಂದು ಕಾಯಕದಲ್ಲೂ ಕೂಡ ನಾವು ಕೈಲಾಸವನ್ನು ಕಾಣ್ಬೋದು ಅಂತ. ಆದರೆ ಎಲ್ಲವೂ ಕೂಡ ನಮ್ಮ ವಿವೇಚನೆಗೆ ಬಿಟ್ಟಿರುತ್ತೆ. ಈಗ ನಿಮ್ಮೆಲ್ರಿಗೂ ಕೂಡ ಈ ಕತೆ ಕೇಳಿದ ಮೇಲೆ ಮತ್ತು ನನ್ನ ಮಾತುಗಳಿಂದ ಒಂದು ಒಳ್ಳೆಯ ಸಂದೇಶ ಸಿಕ್ಕಿದೆ ಅಂತ ಭಾವಿಸ್ತೀನಿ. ಹಾಗಾಗಿದ್ದಲ್ಲಿ ಈ ಕಥೆಯನ್ನು ನಿಮ್ಮ ಆತ್ಮೀಯರಿಗೂ ಕೂಡ ತಲುಪಿಸೋದಕ್ಕೆ ಪ್ರಯತ್ನ ಮಾಡಿ. ಹಾಗೆಯೇ ನಿಮಗೆ ಈ ಕತೆ ಇಷ್ಟ ಆಗಿದ್ದಲ್ಲಿ ಈ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ನನಗೆ ತಿಳಿಸಿ. ಮತ್ತು ನಾನು ನಿಮ್ಮನ್ನ ಮುಂದಿನ ವಿಡಿಯೋಂದರಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಪ್ರತಿಯೊಬ್ಬರು ಕೂಡ ಸುರಕ್ಷಿತವಾಗಿರಿ, ಪ್ರತಿಯೊಬ್ಬರು ಪ್ರತಿಯೊಬ್ಬರನ್ನು ಕೂಡ ಪ್ರೀತಿಸಿ. ಈಗ ಕಣ್ಮುಚ್ಚಿ ನೀವೆಲ್ಲರೂ ಕೂಡ ನೆಮ್ಮದಿಯಿಂದ ನಿದ್ದೆ ಮಾಡಿ. ಗುಡ್ ನೈಟ್.